ನಮಸ್ಕಾರ. ವಿಚಾರ ವಿನಿಮಯಕ್ಕೆ ಸ್ವಾಗತ. ಇವತ್ತು ನಾನು ಈ ವಿಡಿಯೋದಲ್ಲಿ ದಿ ಮೋಟರ್ಸೈಕಲ್ ಡೈರೀಸ್ ಅನ್ನೋ ಪುಸ್ತಕದ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಬೇಕಂತ ಇದ್ದೀನಿ. ಪ್ರವಾಸವನ್ನು ಮಾಡಬೇಕು ಅನ್ನೋದು ನಮ್ಮೆಲ್ಲರಿಗೂ ಸಹಜವಾಗಿ ಇರುವಂತಹ ಒಂದು ಬಯಕೆ. ಪ್ರವಾಸವನ್ನು ಮಾಡೋದ್ರಿಂದ ನಮಗೆ ಹೊಸ ವಿಷಯಗಳನ್ನು ತಿಳಿದುಕೊಳ್ಳುವ ಅವಕಾಶ ಸಿಗುತ್ತೆ ಮತ್ತು ಹೊಸ ಅನುಭವಗಳನ್ನು ಪಡ್ಕೊಳ್ಳೋ ಅವಕಾಶ ಸಿಗುತ್ತೆ. ನಾವು ಒಂದು ಪ್ರದೇಶಕ್ಕೆ ಪ್ರವಾಸ ಮಾಡಿದಾಗ ಅಲ್ಲಿನ ಜನರ ಜೀವನ, ಅವರ ಒಂದು ಸಂಸ್ಕೃತಿ, ಅವರ ಉಡುಗೆ ತೊಡುಗೆ, ಆಹಾರ, ಆ ಒಂದು ಭೌಗೋಳಿಕ ಪ್ರದೇಶದ ಲಕ್ಷಣಗಳು, ಅಲ್ಲಿನ ವಾತಾವರಣ, ಅಲ್ಲಿನ ಒಂದು ಐತಿಹಾಸಿಕ ಹಿನ್ನೆಲೆ, ಇದೆಲ್ಲವನ್ನು ತಿಳಿದುಕೊಳ್ಳುವ ಮೂಲಕ ನಮ್ಮ ಒಂದು ಜ್ಞಾನವನ್ನು ಮತ್ತು ನಮ್ಮ ಜೀವನದ ಅನುಭವಗಳನ್ನ ಹೆಚ್ಚಿಸ್ಕೊಳ್ಬೋದು. ಕೆಲವೊಂದು ಪ್ರವಾಸಗಳು ನಮ್ಮ ಮೇಲೆ ತುಂಬ ಪ್ರಭಾವವನ್ನು ಬೀರುತ್ತೆ. ಆ ರೀತಿ ಪ್ರವಾಸವನ್ನು ಕೈಗೊಂಡ ಒಬ್ಬ ಯುವಕನ ಮೇಲೆ ಅತಿಯಾದ ಪರಿಣಾಮವನ್ನು ಬೀರಿ ಅವನನ್ನು ಒಬ್ಬ ಕ್ರಾಂತಿಕಾರಿಯನ್ನಾಗಿ ಮಾಡಿದಂತಹ ಒಂದು ಪ್ರವಾಸದ ದಾಖಲೆಯೇ ಈ ಪುಸ್ತಕ ದಿ ಮೋಟರ್ಸೈಕಲ್ ಡೈರೀಸ್. 1951 ಅರ್ಜೆಂಟೈನಾದ ಬ್ಯೂನೆಸ್ ಐರೆಸ್ ಸಿಟಿ ಅಲ್ಲಿ 23 ವರ್ಷದ ಯುವಕ, ಅವನ ಹೆಸರು ಅರ್ನೆಸ್ಟೋ ಗೆವಾರಾ ಅಂತ. ಅವನು ಒಬ್ಬ ವೈದ್ಯಕೀಯ ವಿದ್ಯಾರ್ಥಿ. ಅವನು ಬ್ಯೂನೆಸ್ ಐರೆಸ್ಸಿಂದ ಕೊರ್ದಾಬೋ ಅನ್ನೋ ಸಿಟಿಗೆ ತನ್ನ ಸ್ನೇಹಿತನಾದ ಆಲ್ಬರ್ಟೋ ಗ್ರೆನಾಡೋ ಅನ್ನೋನ್ನ ನೋಡೋದಕ್ಕಂತ ಹೋಗ್ತಾನೆ. ಅಲ್ಲಿ ಅವನ ಇತರ ಸ್ನೇಹಿತರೆಲ್ಲ ಇರ್ತಾರೆ. ಎಲ್ಲರೂ ಕೂತ್ಕೊಂಡು ಹೀಗೆ ಜೀವನದ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆಗ ನಾವು ಯಾಕೆ ನಾರ್ತ್ ಅಮೇರಿಕಾಗೆ ಒಂದು ಟ್ರಿಪ್ ಹೋಗಬಾರ್ದು ಅಂತ ಕೇಳ್ತಾರೆ. ನಾರ್ತ್ ಅಮೇರಿಕಾಗ ಹೇಗೆ ಹೋಗೋದು ಅಂತ ಕೇಳಿದಾಗ, ಇದೆಯಲ್ಲ ನಮ್ಮ ಲಾ ಪೊದೆರೋಸಾ ಅಂತ ಹೇಳ್ತಾನೆ. ಲಾ ಪೊದೆರೋಸಾ ಅನ್ನೋದು ಅವರ ಒಂದು ಮೋಟರ್ ಸೈಕಲ್ನ ಹೆಸರು. ಸ್ಪ್ಯಾನಿಷ್ನಲ್ಲಿ ಲಾ ಪೊದೆರೋಸಾ ಅಂದರೆ ದಿ ಮೈಟಿ ಒನ್ ಅಂತ, ಅಂದರೆ ತುಂಬ ಶಕ್ತಿಯುತವಾದದ್ದು ಅಂತ. ಅದರಲ್ಲಿ ಹೋಗೋಣ ಅಂತ ಹೇಳ್ತಾನೆ. ಈ ಯುವಕರು ಏನೋ ಸುಮ್ಮನೆ ಮಾತಾಡ್ತಾ ಇರ್ತಾರೆ. ಬಟ್ ಸೌತ್ ಅಮೇರಿಕಾದಲ್ಲಿ ಇರುವಂತಹ ಅರ್ಜೆಂಟೀನಾದಿಂದ ನಾರ್ತ್ ಅಮೇರಿಕಾಗೆ ಸಾವಿರಾರು ಮೈಲಿಗಳಿದೆ ಹಾಗೂ ಹಲವಾರು ದೇಶಗಳ ಮೂಲಕ ಹೋಗಬೇಕಾಗುತ್ತೆ. ಅದನ್ನು ಒಂದು ಮೋಟರ್ ಸೈಕಲ್ನಲ್ಲಿ ಹೋಗೋದನ್ನೋದು ಒಂದು ದುಸ್ಸಾಹಸ. ಯುವಕರು ಒಂದು ಹುಮ್ಮಸ್ಸಿನಲ್ಲಿ ಮಾತಾಡ್ತಾ ಇರ್ತಾರೆ. ಸರಿ ಅಂತ ಅರ್ನೆಸ್ಟೋ ಗೆವಾರಾ ಮತ್ತು ಆಲ್ಬರ್ಟೋ ಗ್ರನಾಡೋ, ಅವನು ಒಬ್ಬ ಬಯೋಕೆಮಿಸ್ಟು, ಅವನಿಗೆ 29 ವರ್ಷ ವಯಸ್ಸು. ಇವರಿಬ್ಬರು ಈ ನಾರ್ತ್ ಅಮೇರಿಕಾ ಪ್ರವಾಸ ಮಾಡೋದು ಅಂತ ನಿರ್ಧಾರ ಮಾಡ್ಕೊಳ್ತಾರೆ. ಅರ್ನೆಸ್ಟೋ ಒಬ್ಬ ವೈದ್ಯಕೀಯ ವಿದ್ಯಾರ್ಥಿ. ಅವನಿಗಿನ್ನ 1 ವರ್ಷ ಆ ಒಂದು ವೈದ್ಯಕೀಯ ವಿದ್ಯಾಭ್ಯಾಸ ಮಾಡೋದಿರುತ್ತೆ. ಅವನು ನಾವು ಪ್ರವಾಸ ಹೋಗೋಕ್ಕೆ ಮುಂಚೆ ಎಷ್ಟಾಗುತ್ತೋ ಅಷ್ಟು ಎಕ್ಸಾಮ್ಸ್ನ ತೊಗೊಂಡು ಕ್ಲಿಯರ್ ಮಾಡ್ಕೊಬೇಕು ಅಂತ ನಿರ್ಧಾರ ಮಾಡ್ಕೊಳ್ತಾನೆ. ಆಲ್ಬರ್ಟೋ ಈ ಪ್ರವಾಸದಲ್ಲಿ ನಮಗೆ ಬೇಕಾಗುವಂತಹ ಒಂದು ವೀಸಾ ಮುಂತಾದ ದಾಖಲೆಗಳು ಹಾಗೂ ಈ ಒಂದು ಪಯಣಕ್ಕೆ ಬೇಕಾದಂತಹ ಮ್ಯಾಪು, ಪ್ಲ್ಯಾನು ಇದೆಲ್ಲ ಮಾಡೋಣ ಅಂತ ಅವನು ನಿರ್ಧಾರ ಮಾಡ್ಕೊಳ್ತಾನೆ. ಇದು ನಡೆದದ್ದು 1951 ಅಕ್ಟೋಬರ್ನಲ್ಲಿ. 1951 ಡಿಸೆಂಬರ್ನಲ್ಲಿ ಆಲ್ಬರ್ಟೋ ಮತ್ತು ಅರ್ನೆಸ್ಟೋ ಬ್ಯೂನಸ್ ಐರೆಸ್ಸಲ್ಲಿರುವಂತಹ ಅರ್ನೆಸ್ಟೋ ಅವರ ಫ್ಯಾಮಿಲಿನ ಮೀಟ್ ಮಾಡ್ತಾರೆ. ಅಲ್ಲಿ ಅವರು ಅರ್ನೆಸ್ಟೋನ ಪೋಷಕರ ಮುಂದೆ ತಮ್ಮ ಈ ಪ್ರವಾಸದ ಬಗ್ಗೆ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡಂತಹ ಅರ್ನೆಸ್ಟೋ, ಅವನ ತಂದೆ ಇದಕ್ಕೆ ಒಪ್ಪೋದಿಲ್ಲ. 2 ಕಾರಣ. ಒಂದು, ಅರ್ನೆಸ್ಟೋಗೆ ಚಿಕ್ಕ ವಯಸ್ಸಿನಿಂದ ಆಸ್ತಮಾ ತೊಂದರೆ ಇರುತ್ತೆ. 2ನೇದು, ಅವನ ವೈದ್ಯಕೀಯ ವಿದ್ಯಾಭ್ಯಾಸ ಏನಿದೆ ಅದು ಇನ್ನೂ 1 ವರ್ಷ ಕಾಲ ಇದೆ, ಅದನ್ನು ಅವನು ಮುಗಿಸ್ಬೇಕು ಅನ್ನೋದು ಅವರ ಒಂದು ಆತಂಕ. ಅರ್ನೆಸ್ಟೋ ಮತ್ತು ಆಲ್ಬರ್ಟೋ ಅವ್ರ ತಂದೆಗೆ ಕನ್ವಿನ್ಸ್ ಮಾಡ್ತಾರೆ. ಆಲ್ಬರ್ಟೋ ಹೇಳ್ತಾನೆ, ನೋಡಿ, ನಿಮ್ಮ ಮಗ ಈ ಪ್ರವಾಸದಿಂದ ವಾಪಸ್ ಬಂದು ತನ್ನ ಒಂದು ವೈದ್ಯಕೀಯ ವಿದ್ಯಾಭ್ಯಾಸವನ್ನು ಮುಗಿಸಿ ಅವನು ಡಾಕ್ಟರ್ ಆಗ್ತಾನೆ, ಅದಕ್ಕೆ ನಾನು ಗ್ಯಾರಂಟಿ ಅಂತ ಹೇಳ್ತಾನೆ. ಹಾಗೂ ಈಗೂ ಕನ್ವಿನ್ಸ್ ಮಾಡ್ತಾರೆ. ಜನವರಿ 4ನೇ ತಾರೀಕು 1952 ಬ್ಯೂನಸ್ ಐರೆಸ್ಸಿಂದ ಅರ್ನೆಸ್ಟೋ ಗೆವಾರಾ ಮತ್ತು ಆಲ್ಬರ್ಟೋ ಗ್ರನಾಡೋ ಅರ್ನೆಸ್ಟೋ ಫ್ಯಾಮಿಲಿಗೆ ವಿದಾಯ ಹೇಳಿ ತಮ್ಮ ಲಾ ಪೊದೆರೋಸಾ ಬೈಕ್ ಏನಿದೆ, ಅಂದರೆ 1939 ನಾರ್ಟನ್ 500cc ಬೈಕ್, ಅದರಲ್ಲಿ ತಮ್ಮ ನಾರ್ತ್ ಅಮೇರಿಕಾ ಪ್ರವಾಸವನ್ನು ಶುರು ಮಾಡ್ತಾರೆ. ಬ್ಯೂನಸ್ ಐರೆಸ್ಸಿಂದ ಪ್ರವಾಸವನ್ನು ಶುರು ಮಾಡಿದಂತಹ ಅರ್ನೆಸ್ಟೋ ಮತ್ತು ಆಲ್ಬರ್ಟೋ ಮೊದಲು ಹೋಗೋ ಸ್ಥಳ ಅರ್ಜೆಂಟೈನಾದಲ್ಲಿರುವಂತಹ ಮಿರಾಮರ್ ಅನ್ನೋ ಸಿಟಿ. ಅಲ್ಲಿ ಅರ್ನೆಸ್ಟೋನ ಗರ್ಲ್ಫ್ರೆಂಡ್ ಆದಂತಹ ಚಿಚಿನಾ ತನ್ನ ಕುಟುಂಬದೊಂದಿಗೆ ಬೇಸಿಗೆ ರಜೆಯನ್ನು ಕಳೆಯೋದಕ್ಕೆ ಅಲ್ಲಿರೋ ಒಂದು ಸಣ್ಣ ರೆಸಾರ್ಟ್ನಲ್ಲಿ ಇರ್ತಾಳೆ. ಅವಳನ್ನ ಮೀಟ್ ಮಾಡಿ 1-2 ದಿನ ಇರಬೇಕು ಅಂತ ಅರ್ನೆಸ್ಟೋ ಮತ್ತು ಆಲ್ಬರ್ಟೋ ಮಿರಾಮರ್ಗೆ ಪ್ರವಾಸ ಕೈಗೊಳ್ತಾರೆ. ಮೊದಲ ದಿನವೇ ಅವರಿಗೆ ಹಲವಾರು ತೊಂದರೆಗಳು ಉಂಟಾಗುತ್ತೆ. ಈ ಬೈಕ್ ಏನಿದೆ 1939 ನಾರ್ಟನ್ ತುಂಬ ಹೆವಿ ವೆಹಿಕಲ್ ಅದು, ಮತ್ತು ಅವರು ಹೋಗುವ ರಸ್ತೆ ಏನಿದೆ ಅದು ಒಂದು ಮಣ್ಣಿನ ದಾರಿ. ಅದರಲ್ಲಿ ಆ ಬೈಕ್ನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಮೊದಲ ದಿನವೇ ಒಂದು 9-10 ಬಾರಿ ಅವರು
ಬೈಕ್ನಿಂದ ಕೆಳಗಡೆ ಬೀಳ್ತಾರೆ. ಅಂದರೆ ಯುವಕರು ತುಂಬ ಹುಮ್ಮಸ್ಸಿರುತ್ತೆ, ಅದನ್ನೆಲ್ಲ ಲೈಟಾಗಿ ತೊಗೊಂಡು ತುಂಬ ಉತ್ಸಾಹದಿಂದ ಪ್ರಯಾಣವನ್ನು ಮುಂದುವರಿಸ್ತಾರೆ. ಮಿರಾಮರ್ಗೆ ಬರ್ತಾರೆ. ಅಲ್ಲಿ ಅರ್ನೆಸ್ಟೋ ತನ್ನ ಗರ್ಲ್ಫ್ರೆಂಡಾದ ಚಿಚಿನಾನ ಮೀಟ್ ಮಾಡ್ತಾನೆ, ಅವಳ ಜೊತೆ ಮಾತಾಡ್ತಾನೆ, ತನ್ನ ಪ್ರವಾಸದ ಬಗ್ಗೆ ಹೇಳ್ಕೊಳ್ತಾನೆ. ಅವಳಿಗೆ ಸ್ವಲ್ಪ ಬೇಸರ ಆಗುತ್ತೆ, ಹಾಗೂ ಈಗ ಅವಳನ್ನ ಕನ್ವಿನ್ಸ್ ಮಾಡ್ತಾರೆ. 2 ದಿನ ಇದ್ಬಿಟ್ಟು ಹೋಗೋಣ ಅಂತ ಬಂದವರು 8 ದಿನ ಅಲ್ಲಿ ಕಳೀತಾರೆ. ನಂತರ ಚಿಚಿನಾಗೆ ಗುಡ್ ಬೈ ಹೇಳಿ ಅರ್ನೆಸ್ಟೋ ಮತ್ತು ಆಲ್ಬರ್ಟೋ ತಮ್ಮ ಪ್ರವಾಸವನ್ನು ಮುಂದುವರಿಸ್ತಾರೆ. ಮಿರಾಮರಿಂದ ತಮ್ಮ ಪಯಣವನ್ನು ಮುಂದುವರಿಸಿದಂಥ ಅರ್ನೆಸ್ಟೋ ಮತ್ತು ಆಲ್ಬರ್ಟೋ ಅರ್ಜೆಂಟೈನಾದ ವಿವಿಧ ಸಿಟಿಗಳ ಮೂಲಕ ತಮ್ಮ ಪ್ರವಾಸವನ್ನು ಕೈಗೊಳ್ತಾರೆ. ಅವರು ಹಲವಾರು ತೊಂದರೆಗಳನ್ನ ಫೇಸ್ ಮಾಡ್ತಾರೆ. ಮೋಟ್ರ್ ಬೈಕ್ನ ತೊಂದರೆ, ಮತ್ತು ಎಲ್ಲಿ ಊಟ ಮಾಡೋದು ಅನ್ನೋದು, ಮತ್ತು ಎಲ್ಲಿ ನಿದ್ರೆ ಮಾಡೋದು, ಈ ರೀತಿಯ ತೊಂದರೆಗಳಿರುತ್ತೆ. ಅದನ್ನೆಲ್ಲ ಅವರು ಸಂತೋಷವಾಗಿಯೇ ಫೇಸ್ ಮಾಡ್ತಾ ಆ ಸ್ಟ್ರಗಲ್ನೆಲ್ಲ ಅವರು ಫೇಸ್ ಮಾಡ್ಕೊಂಡು ಹೋಗ್ತಾರೆ. ಆ್ಯಂಡಿಸ್ ಪರ್ವತ ಶ್ರೇಣಿಯಲ್ಲಿ ಹತ್ತಿರ ಇರುವಂತಹ ಒಂದು ಕೆರೆಯ ಹತ್ರ ಒಂದು ನೈಟ್ನ ಅವರು ಸ್ಪೆಂಡ್ ಮಾಡ್ತಾರೆ. ನಂತರ ಅವರು ಅಲ್ಲಿಂದ ಬಾರಿಲೋಕೆ ಅನ್ನೋ ಒಂದು ಪ್ಲೇಸಿಗೆ ಬರ್ತಾರೆ. ಅಲ್ಲಿ ಅವರಿಗೆ ಹಲವಾರು ಅನುಭವಗಳು, ಹೊಸ ಜನರ ಪರಿಚಯ ಇದೆಲ್ಲ ಸಿಗುತ್ತೆ. ಈ ಯುವಕರು ತಮ್ಮ ಸಾಹಸ ಯಾತ್ರೆಯಲ್ಲಿ ಈಗ ಚಿಲಿಗೆ ಹೋಗಬೇಕು ಅಂತ ಇರ್ತಾರೆ. ಇವರು ಬಾರಿಲೋಕೆಯಲ್ಲಿ ಒಂದು ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ರಾತ್ರಿ ಕಳೆದು ಅಲ್ಲಿಂದ ಚಿಲಿಗೆ ಹೋಗಬೇಕು ಅಂತ ನಿರ್ಧಾರ ಮಾಡ್ಕೊಳ್ತಾರೆ. ಅಲ್ಲಿ ಒಂದು ಕಾರ್ಗೋ ಶಿಪ್ಗೋಸ್ಕರ ಅವ್ರು ವೆಯ್ಟ್ ಮಾಡ್ತಾ ಇರ್ತಾರೆ. ಅದರ ಹೆಸರು ಮಾಡೆಸ್ಟಾ ವಿಕ್ಟೋರಿಯಾ ಅಂತ. ಆ ಒಂದು ಕಾರ್ಗೋ ಶಿಪ್ನಲ್ಲಿ ತಮ್ಮ ಬೈಕ್ನ ಹಾಕ್ಕೊಂಡು ಇವರು ಆ ಕಾರ್ಗೋ ಶಿಪ್ನಲ್ಲಿ ಹತ್ಕೊಂಡು ಪ್ರಯಾಣವನ್ನು ಬೆಳೆಸ್ತಾರೆ. ಈ ಒಂದು ಪಯಣ ಏನಿದೆ ಅದು ಸ್ವಲ್ಪ ನೀರಿನಲ್ಲಿ, ಸ್ವಲ್ಪ ನೆಲದಲ್ಲಿ, ಹೀಗೆ ಒಂದು ಕಷ್ಟಕರವಾದ ಪಯಣ. ಅದರಲ್ಲಿ ಆ ಮೋಟ್ರ್ ಬೈಕ್ನ ಹತ್ಸೋದು, ಇಳಿಸೋದು, ಈ ರೀತಿ ಕಷ್ಟಗಳೆಲ್ಲ ಬರುತ್ತೆ. ಅವರು ತುಂಬ ಉತ್ಸಾಹದಿಂದ ಆ ಪ್ರಯಾಣವನ್ನು ಮುಂದುವರಿಸ್ತಾರೆ. ಚಿಲಿಯಲ್ಲಿ ಅವರು ಬರ್ತಾರೆ. ಅಲ್ಲಿ ಅನೇಕ ಸಿಟಿಗಳ ಮೂಲಕ ಅವರು ಹಾದು ಹೋಗ್ತಾರೆ. ಚಿಲಿಯಲ್ಲಿ ತಮ್ಮ ಪಯಣವನ್ನು ಮುಂದುವರಿಸ್ತಾ ಅವರು ಒಜಾರ್ನೋ ಅನ್ನೋ ಸಿಟಿಗೆ ಬರ್ತಾರೆ. ನಂತರ ವಾಲ್ದಿವಿಯಾ ಅನ್ನೋ ಒಂದು ಸಿಟಿಗೆ ಬರ್ತಾರೆ. ಅಲ್ಲಿರುವ ಲೋಕಲ್ ನ್ಯೂಸ್ ಪೇಪರಲ್ಲಿ ಇವರ ಪಯಣದ ಬಗ್ಗೆ ಒಂದು ಆರ್ಟಿಕಲ್ ಬರುತ್ತೆ. ಆ ಒಂದು ನ್ಯೂಸ್ ಪೇಪರ್ ಆರ್ಟಿಕಲ್ನ ಇಟ್ಕೊಂಡು ಇವರು ತಮ್ಮ ಊಟ ಮತ್ತು ವಸತಿಗೆ ಸಹಾಯವನ್ನು ಕೇಳ್ತಾ ಇರ್ತಾರೆ. ಹೀಗೆ ಅವರ ಪಯಣ ಮುಂದುವರಿತಾ ಇರುತ್ತೆ. ಹಲವಾರು ಜನ ಅವರಿಗೆ ಸಹಾಯ ಮಾಡ್ತಾರೆ. ಹಾಗೆ ತಮ್ಮ ಮೋಟರ್ ಸೈಕಲ್ನ ಅಲ್ಲಿರುವ ಗ್ಯಾರೇಜ್ಗಳಲ್ಲಿ ಅವರು ಸರಿ ಮಾಡಿಸ್ತಾ ಇರ್ತಾರೆ. ಹೀಗೆ ಪಯಣ ಮುಂದುವರಿತಾ ಇರುತ್ತೆ. ಹಲವಾರು ಒಂದು ಹಾಸ್ಯಭರಿತವಾದ ಮತ್ತು ಯುವಕರಿಗೆ ಉಂಟಾದ ಒಂದು ಚೇಷ್ಟೆ, ಇದೆಲ್ಲ ಈ ಒಂದು ಪಯಣದಲ್ಲಿ ನಡೆಯುತ್ತೆ. ಅರ್ನೆಸ್ಟೋ ತನ್ನ ತಾಯಿಗೆ ಆಗಾಗ ಪತ್ರವನ್ನು ಬರಿತಾ ಇರ್ತಾನೆ. ಹೀಗೆ ಪಯಣ ಮುಂದುವರಿತಾ ಇರುತ್ತೆ. ಅವರು ಈ ಪಯಣವನ್ನು ಮುಂದುವರಿಸ್ತಾ ಇರಬೇಕಾದ್ರೆ ಗಾಡಿ ತುಂಬ ತೊಂದರೆ ಕೊಡ್ತಾ ಇರುತ್ತೆ. ಲಾಸ್ ಏಂಜಲ್ಸ್ಗೆ ಬಂದಾಗ, ಚಿಲಿಯಲ್ಲಿರುವಂತಹ ಆ ಜಾಗಕ್ಕೆ ಬಂದಾಗ ಈ ಮೋಟರ್ ಸೈಕಲ್ ಏನಿದೆ ಅದು ಕಂಪ್ಲೀಟಾಗಿ ಕೆಟ್ಟೋಗುತ್ತೆ. ಸರಿ ಅಂತ ಅದನ್ನ ಒಂದು ಟ್ರಕ್ಕಲ್ಲಿ ಹಾಕ್ಕೊಂಡು ಅವರು ತಮ್ಮ ಪಯಣವನ್ನು ಮುಂದುವರಿಸ್ತಾರೆ. ಅವರು ಸ್ಯಾಂಟಿಯಾಗೋ ಅನ್ನೋ ಒಂದು ಸಿಟಿಗೆ ಬರ್ತಾರೆ. ಅಲ್ಲಿ ಈ ತಮ್ಮ ಬೈಕ್ ಏನಿದೆ ಪೊದೆರೋಸಾ, ಅದನ್ನು ಅಲ್ಲಿ ಬಿಡಬೇಕಾಗುತ್ತೆ. ಯಾಕಂದರೆ ಅದರಲ್ಲಿ ಪಯಣ ಮಾಡೋದು ಸಾಧ್ಯ ಆಗಲ್ಲ ಅಂತ ಅವ್ರಿಗೆ ಗೊತ್ತಾಗುತ್ತೆ. ತುಂಬ ಬೇಸರದಿಂದ ಅದನ್ನೆಲ್ಲ ಬಿಟ್ಟು ತಮ್ಮ ಪ್ರಯಾಣವನ್ನು ಅವರು ಮುಂದುವರಿಸ್ತಾರೆ. ಅವರು ಎಲ್ಲೆಲ್ಲಿ ಸಿಗುತ್ತೋ ಅಲ್ಲೆಲ್ಲ ಲಿಫ್ಟ್ ಕೇಳಿಕೊಂಡು, ಟ್ರಕ್ಕಲ್ಲಿ ಹತ್ಕೊಂಡು, ಕೆಲವು ಕಡೆ ನಡ್ಕೊಂಡು ತಮ್ಮ ಪಯಣವನ್ನು ಮುಂದುವರಿಸ್ತಾರೆ. ಅಲ್ಲಿಂದ ಅವರು ವಲ್ಪರೈಸೋ ಅನ್ನೋ ಒಂದು ಸಿಟಿಗೆ ಬರ್ತಾರೆ. ಅಲ್ಲಿಂದ ಈಸ್ಟರ್ ಐಲ್ಯಾಂಡ್ಗೆ ಹೋಗಬೇಕು ಅನ್ನೋದು ಅವರ ಪ್ಲ್ಯಾನು. ಬಟ್ ಹಲವಾರು ಕಾರಣಗಳಿಂದ ಅಲ್ಲಿಗೆ ಹೋಗೋಕ್ಕೆ ಆಗೋದಿಲ್ಲ. ಸರಿ ಅಂತ ಅವರು ಅಲ್ಲಿ ಸ್ಯಾನ್ ಆ್ಯಂಟೋನಿಯೋ ಅಂತ ಒಂದು ಹಡಗಿರುತ್ತೆ, ಅದರಲ್ಲಿ ತಮ್ಮ ಪಯಣವನ್ನು ಮಾಡ್ತಾರೆ. ಅದು ಒಂದು ಸ್ವಾರಸ್ಯಕರವಾದ ಪಯಣ, ಒಂದು ದುಸ್ಸಾಹಸ ಅಂತಲೇ ಹೇಳ್ಬೋದು. ನಂತರ ಅಲ್ಲಿಂದ ಅವರು ಚುಕಿ ಕಮಾಟ ಅನ್ನೋ ಒಂದು ಪ್ಲೇಸ್ಗೆ ಬರ್ತಾರೆ. ಈ ಚುಕಿ ಕಮಾಟ ಏನಿದೆ, ಇದು ಚಿಲಿಯಲ್ಲಿ ಅತ್ಯಂತ ದೊಡ್ಡದಾದ ಒಂದು ತಾಮ್ರದ ಗಣಿ ಮತ್ತು ಒಂದು ಓಪನ್ ಪಿಟ್. ಅದು ವರ್ಲ್ಡ್ಸ್ ಲಾರ್ಜೆಸ್ಟ್ ಓಪನ್ ಪಿಟ್. ಆ ಸಮಯದಲ್ಲಿ 20% ತಾಮ್ರವನ್ನು ಆ ಒಂದು ಗಣಿ ನೀಡ್ತಾ ಇರುತ್ತೆ. ಈ ಗಣಿಯನ್ನು ಅಮೇರಿಕಾದ ಕಂಪನಿಗಳು ನಡೆಸ್ತಾ ಇರ್ತಾರೆ. ಅಲ್ಲಿ ಪರ್ಮಿಷನ್ ತೊಗೊಂಡು ಇವರಿಬ್ಬರು ಹೋಗ್ತಾರೆ. ಇಲ್ಲಿ ಹೋದಾಗ ಅರ್ನೆಸ್ಟೋಗೆ ಉಂಟಾಗುವ ಅನುಭವಗಳೇನಿದೆಯಲ್ಲ, ಅದು ತುಂಬ ಮುಖ್ಯವಾದದ್ದು. ಅವನಿಗೆ ಹಲವಾರು ವಿಷಯಗಳು ಗಮನಕ್ಕೆ ಬರುತ್ತೆ. ಇಷ್ಟು ದೊಡ್ಡ ಒಂದು ಗಣಿಯಲ್ಲಿ ಮಾಡಬೇಕಾದ್ರೆ ಎಷ್ಟು ಜನರ ಪ್ರಾಣ ಹೋಗಿರುತ್ತೆ, ಮತ್ತು ಈ ಒಂದು ಗಣಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಈ ಕಾರ್ಮಿಕರಿಗೆ ಎಷ್ಟು ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ, ಇದೆಲ್ಲವನ್ನು ಅವನು ಯೋಚನೆ ಮಾಡ್ತಾನೆ. ಮತ್ತು ಈ ಕಾರ್ಮಿಕರಿಗೆ ಅವರು ಕೊಡ್ತಾ ಇರುವ ಸಂಬಳ ತುಂಬ ಕಡಿಮೆ ಸಂಬಳ, ಮತ್ತು ಹೇಗೆ ಸಾಮ್ರಾಜ್ಯಶಾಹಿ ಶಕ್ತಿಗಳು ತಮ್ಮ ಒಂದು ಆರ್ಥಿಕತೆಯನ್ನು
ಈ ಜನರನ್ನು ಶೋಷಣೆ ಮಾಡಿ ಆ ಸಂಪತ್ತನ್ನು ಕೊಳ್ಳೆ ಹೊಡೆದು ತಮ್ಮ ಒಂದು ಆರ್ಥಿಕತೆಯನ್ನು ಹೆಚ್ಚಿಸ್ಕೊಳ್ತಾ ಇದ್ದಾರೆ ಅನ್ನೋದು ಅವನಿಗೆ ತುಂಬ ಬೇಸರವನ್ನು ನೀಡುತ್ತೆ. ಅಲ್ಲಿನ ಜನರ ಆ ಕಾರ್ಮಿಕರ ಸ್ಥಿತಿ ಏನಿದೆ ಅದು ತುಂಬ ಶೋಚನೀಯವಾಗಿರುತ್ತೆ. ಅವರಿಗೆ ಒಂದು ಒಳ್ಳೆಯ ಆಹಾರ ಇರೋದಿಲ್ಲ, ಒಳ್ಳೆಯ ಸಂಬಳ ಇರೋದಿಲ್ಲ, ಒಂದು ಒಳ್ಳೆಯ ಮೆಡಿಕಲ್ ಸರ್ವಿಸ್ ಇರೋದಿಲ್ಲ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಅವರು ಈ ಒಂದು ತಾಮ್ರದ ಗಣಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈ ರೀತಿ ಚಿಲಿಯಲ್ಲಿ ತಾಮ್ರ ಮಾತ್ರ ಅಲ್ಲ, ಹಲವಾರು ಬೇರೆ ಖನಿಜಗಳು ಎಲ್ಲ ಸಿಗ್ತಾ ಇರುತ್ತೆ. ಇದನ್ನೆಲ್ಲ ಹೊರದೇಶಗಳು ಆ ಸಂಪತ್ತನ್ನೆಲ್ಲ ಅಪಹರಣ ಮಾಡ್ಕೊಳ್ತಾ ಇದ್ದಾರೆ ಈ ಒಂದು ಕಂಪನಿಯನ್ನು ಸ್ಥಾಪಿಸೋ ಮೂಲಕ ಅಂತ ಅವನಿಗೆ ಗೊತ್ತಾಗುತ್ತೆ. ಇದೆಲ್ಲ ಅವನ ಮನಸ್ಸಿನ ಮೇಲೆ ತುಂಬ ಪ್ರಭಾವವನ್ನು ಬೀರುತ್ತೆ. ಏನು ಈ ಯುವಕರು ಒಂದು ಮನೋರಂಜನೆಗೋಸ್ಕರ ಒಂದು ಈ ಪ್ರವಾಸವನ್ನು ಕೈಗೊಂಡರು, ಅದು ನಿಧಾನವಾಗಿ ತುಂಬ ಸೀರಿಯಸ್ ಟರ್ನ್ ತೊಗೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ ಅರ್ನೆಸ್ಟೋನ ಮನಸ್ಸಿನಲ್ಲಿ. ಹೀಗೆ ಚಿಲಿಯಲ್ಲಿ ಪಯಣ ಮಾಡ್ತಾ ಇರಬೇಕಾದ್ರೆ ಅರ್ನೆಸ್ಟೋ ಮತ್ತು ಆಲ್ಬರ್ಟೋಗೆ ಒಬ್ಬರು ಕಮ್ಯುನಿಸ್ಟ್ ದಂಪತಿಗಳ ಪರಿಚಯ ಆಗುತ್ತೆ. ಅವ್ರು ಹೀಗೆ ರಾತ್ರಿಯಲ್ಲಿ ಪ್ರಯಾಣ ಮಾಡ್ತಾ ಇರಬೇಕಾದ್ರೆ ಇವ್ರನ್ನ ನೋಡ್ತಾರೆ. ಅವರಿಗೆ ಯಾವ ವಸತಿ ಸೌಕರ್ಯ ಏನೂ ಇರೋದಿಲ್ಲ. ಇಬ್ಬರೇ ಒಂಟಿಯಾಗಿ ತುಂಬ ಚಳಿ ನೈಟಲ್ಲಿ ಅಲ್ಲಿ ನಡುಗ್ತಾ ಇರ್ತಾರೆ. ಅವ್ರನ್ನ ಮೀಟ್ ಮಾಡಿದಾಗ ಅವರು ಕಮ್ಯುನಿಸ್ಟ್ಗಳಂತ ಗೊತ್ತಾಗುತ್ತೆ. ಪೊಲೀಸವರು ಅವ್ರನ್ನ ಹಿಂಬಾಲಿಸ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ತಮ್ಮ ಜೀವನವನ್ನು ಕಟ್ಟಿಕೊಳ್ಳೋದಕ್ಕೋಸ್ಕರ ಈ ತಾಮ್ರದ ಗಣಿಗಳಲ್ಲಿ ಏನಾದರೂ ಕೆಲಸ ಸಿಗುತ್ತಾ ಅಂತ ಹುಡ್ಕೊಂಡು ಅವ್ರು ಬಂದಿರ್ತಾರೆ. ಅವ್ರನ್ನ ಮೀಟ್ ಮಾಡಿ ಅವರ ಜೀವನ ಬಗ್ಗೆ ಎಲ್ಲ ತಿಳ್ಕೊಂಡಾಗ ಅರ್ನೆಸ್ಟೋಗೆ ತುಂಬ ಬೇಸರ ಆಗುತ್ತೆ. ನಾವು ನೋಡಿದ್ರೆ ಒಂದು ಕಡೆ ಆರಾಮಾಗಿ ಪ್ರವಾಸ ಮಾಡ್ತಾಯಿದ್ದೀವಿ, ಇವರು ಒಂದು ಹೊತ್ತಿನ ಊಟಕ್ಕೆ ಇಷ್ಟೊಂದು ಕಷ್ಟಪಡ್ತಾ ಇದ್ದಾರಲ್ಲ, ಈ ಒಂದು ಜನರ ಒಂದು ಜೀವನ ಇಷ್ಟೊಂದು ದಾರುಣವಾಗಿದೆಯಲ್ಲ ಅಂತ ಅವನಿಗೆ ತುಂಬ ಬೇಸರ ಆಗುತ್ತೆ. ತನ್ನಲ್ಲಿರುವಂಥ ಬ್ಲ್ಯಾಂಕೆಟ್ನ ಆ ದಂಪತಿಗಳಿಗೆ ಅವರು ಕೊಡ್ತಾರೆ. ಹೀಗೆ ಚಿಲಿಯಲ್ಲಿ ತಮ್ಮ ಪಯಣವನ್ನು ಅವರು ಮುಂದುವರಿಸ್ತಾರೆ. ಈ ಚಿಲಿ ದೇಶ ಏನಿದೆ ಇದು ಒಂದು ಅದ್ಭುತವಾದ ದೇಶ. ಯಾಕಂದರೆ ಅಲ್ಲಿ ಭೌಗೋಳಿಕ ಲಕ್ಷಣ ಏನಿದೆ ತುಂಬ ವೈವಿಧ್ಯಮಯವಾಗಿರುತ್ತೆ. ಒಂದು ಕಡೆ ಆ್ಯಂಡೀಸ್ ಪರ್ವತ ಶ್ರೇಣಿಗಳು, ಮತ್ತೊಂದು ಕಡೆ ಈ ಅಟಕಾಮ ಅಂತಹ ಮರುಭೂಮಿ, ಇನ್ನೊಂದು ಕಡೆ ಈ ಗಣಿಗಳು ಇರುವಂತಹ ಪ್ರದೇಶ. ಹೀಗೆ ಚಿಲಿ ಒಂದು ಭೌಗೋಳಿಕವಾಗಿ ವೈವಿಧ್ಯವಾದಂತಹ ಒಂದು ದೇಶ. ಹಾಗೆ ಅಲ್ಲಿ ನಡೀತಿರೋ ವಿಷಯಗಳ ಬಗ್ಗೆ ಅರ್ನೆಸ್ಟೋ ದಾಖಲಿಸ್ತಾನೆ. ಅಲ್ಲಿ ಒಂದು ಮೆಡಿಕಲ್ ಸರ್ವಿಸ್ ಏನಿದೆ ಅದು ಎಷ್ಟು ಪೂರ ಆಗಿದೆ, ಅಲ್ಲಿನ ಜನಕ್ಕೆ ಎಷ್ಟು ತೊಂದರೆ ಆಗ್ತಾ ಇದೆ, ಇದೆಲ್ಲವನ್ನು ಅವನು ತನ್ನ ಡೈರಿಯಲ್ಲಿ ಬರೆದಿದ್ದಾನೆ. ತಮ್ಮ ಪಯಣವನ್ನು ಮುಂದುವರಿಸ್ತಾ ಅವರು ಅರಿಕಾ ಅನ್ನೋ ಒಂದು ಸಿಟಿಗೆ ಬರ್ತಾರೆ. ಅಲ್ಲಿಂದ ಪೆರುಗೆ ಅವರು ಹೋಗಬೇಕು ಅಂತ ನಿರ್ಧಾರ ಮಾಡ್ಕೊಳ್ತಾರೆ. ಇವರು ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾ ಪೆರು ದೇಶಕ್ಕೆ ಬರ್ತಾರೆ. ಈ ಪೆರು ದೇಶ ಏನಿದೆ ಇದು ಇನ್ಕಾ ನಾಗರಿಕತೆಯವರು ಬಾಳಿದಂತಹ ಒಂದು ಪ್ರದೇಶ. ಇನ್ಕಾ ಸಿವಿಲೈಸೇಷನ್ ಏನಿದೆ ಅದು ಇದ್ದಂತಹ ಒಂದು ದೇಶ ಪೆರು. ಇಲ್ಲಿಗೆ ಅವರು ಬರ್ತಾರೆ. ಟ್ರಕ್ನಲ್ಲಿ ಅಲ್ಲಿರುವ ಇಂಡಿಜಿನಸ್ ಪೀಪಲ್ ಅಂದರೆ ಸ್ಥಳೀಯರ ಜೊತೆ ಪ್ರಯಾಣವನ್ನು ಮಾಡ್ತಾರೆ. ಇಲ್ಲಿ ಬಂದಾಗ ಅರ್ನೆಸ್ಟೋಗೆ ಈ ಜನರ ಒಂದು ಜೀವನವನ್ನು ನೋಡಿ ಬೇಸರ ಆಗುತ್ತೆ. ಯಾಕಂದರೆ ಒಂದು ಕಾಲದಲ್ಲಿ ಈ ಇನ್ಕಾ ನಾಗರಿಕತೆ ಜನರು ಎಷ್ಟು ಸಮೃದ್ಧವಾಗಿ ಒಂದು ಸಾಮ್ರಾಜ್ಯವನ್ನು ಮಾಡ್ಕೊಂಡು ಬಾಳ್ತಾಯಿದ್ರು. ಈಗ ತಮ್ಮದೇ ನೆಲದಲ್ಲಿ ಅವರು ಬೇರೆಯವರ ಕೆಳಗೆ ಕೂಲಿ ಆಳುಗಳಾಗಿ ಕೆಲಸ ಮಾಡುವಂತಹ ಒಂದು ಪರಿಸ್ಥಿತಿ. ಅದನ್ನು ನೋಡಿ ಅವನಿಗೆ ಬೇಸರ ಆಗುತ್ತೆ. ಚಿಲಿಯಲ್ಲಿ ಅವನು ಏನು ನೋಡಿದ್ದ ಅದರ ಒಂದು ಕಂಟಿನ್ಯೂಷನ್ ಆಗಿ ಪೆರುನಲ್ಲಿ ಈ ಥರ ಸಮಸ್ಯೆಗಳನ್ನ ಅವನು ನೋಡ್ತಾನೆ. ಅವರು ಅಲ್ಲಿರುವ ಟಕ್ನಾ ಅನ್ನೋ ಸಿಟಿಗೆ ಬರ್ತಾರೆ. ನಂತರ ಲೀಮಾ ಅನ್ನೋ ಸಿಟಿಗೆ ಹೋದಾಗ ಅಲ್ಲಿ ಡಾಕ್ಟರ್ ಹೂಗೋ ಪೆಸ್ಕೆ ಅನ್ನೋರನ್ನ ಮೀಟ್ ಮಾಡ್ತಾರೆ. ಇವರು ಅಲ್ಲಿರುವಂತಹ ಒಂದು ನ್ಯಾಷನಲ್ ಲೆಪ್ರಸಿ ಮೂವ್ಮೆಂಟ್ನಲ್ಲಿ ಡೈರೆಕ್ಟರ್ ಆಗಿರ್ತಾರೆ. ಅಂದರೆ ಕುಷ್ಠರೋಗಿಗಳಿಗೋಸ್ಕರ ಇರುವಂತಹ ಒಂದು ಪ್ರೋಗ್ರಾಮ್ ಅದರ ಡೈರೆಕ್ಟರ್ ಆಗಿರ್ತಾರೆ. ಮತ್ತು ಅವರೊಬ್ಬರು ಮಾರ್ಕ್ಸಿಸ್ಟ್. ಅರ್ನೆಸ್ಟೋ ಇವ್ರ ಜೊತೆ ಮಾತಾಡ್ತಾ ಅವನಿಗೆ ಹಲವಾರು ವಿಷಯಗಳ ಬಗ್ಗೆ ಪರಿಚಯ ಆಗುತ್ತೆ. ಮೊದಲ ಬಾರಿಗೆ ಅವನು ಮಾರ್ಕ್ಸಿಸಮ್ ಬಗ್ಗೆ ಅಲ್ಲಿ ತಿಳ್ಕೊಳ್ತಾನೆ. ಅದರ ಬಗ್ಗೆ ಹಲವಾರು ಪುಸ್ತಕಗಳನ್ನು ಓದೋದಕ್ಕೆ ಶುರು ಮಾಡ್ತಾನೆ. ಈ ಒಂದು ಡಿಸ್ಕಷನ್ ಏನಿದೆ ಅದು ಈ ಒಂದು ಅರ್ನೆಸ್ಟೋ ಜೀವನದಲ್ಲಿ ತುಂಬ ಮುಖ್ಯವಾದ ಡಿಸ್ಕಷನ್ ಅಂತ ಹೇಳ್ಬೋದು. ಅಲ್ಲಿಂದ ಅವನ ಒಂದು ಚಿಂತನೆಗಳು ಚೇಂಜ್ ಆಗ್ತಾ ಹೋಗುತ್ತೆ. ತಮ್ಮ ಪಯಣವನ್ನು ಅವರು ಮುಂದುವರಿಸ್ತಾರೆ. ಅಲ್ಲಿ ಪೆರುನಲ್ಲಿ ಸ್ಯಾನ್ ಪ್ಯಾಬ್ಲೋ ಅಂತ ಒಂದು ಪ್ಲೇಸು, ಅದು ಅಮೆಝಾನ್ ರೈನ್ ಫಾರೆಸ್ಟ್ ಏನಿದೆ ಅಲ್ಲಿ ಇರುತ್ತೆ. ಅಲ್ಲಿ ಇವ್ರಿಗೆ ಹೋಗಬೇಕು ಅಂತ ನಿರ್ಧಾರ ಮಾಡ್ಕೊಳ್ತಾರೆ. ಯಾಕಂದರೆ ಅಲ್ಲಿ ಒಂದು ಲೇಪರ್ ಕಾಲನಿ ಅಂತ ಇರುತ್ತೆ. ಅಂದರೆ ಕುಷ್ಠರೋಗಿಗೋಸ್ಕರ ಇರುವಂತಹ ಒಂದು ಕಾಲನಿ. ಅಮೆಝಾನ್ ರಿವರ್ನ ಒಂದು ಕಡೆ ಈ ಡಾಕ್ಟರ್ಸು ಮತ್ತು ಬೇರೆಯವರೆಲ್ಲ ವಾಸ ಮಾಡ್ತಾ ಇರ್ತಾರೆ. ಮತ್ತೊಂದು ಕಡೆ ಈ ಲೇಪರ್ ಕಾಲನಿಯಲ್ಲಿ ಕುಷ್ಠರೋಗಿಗಳು ವಾಸ ಮಾಡ್ತಾ ಇರ್ತಾರೆ. ಅಲ್ಲಿ ಇವರಿಬ್ಬರು ಹೋಗ್ತಾರೆ. ಯಾಕಂದರೆ ಇವರು ಡಾಕ್ಟರ್ಸ್ ಆಗಿರೋದ್ರಿಂದ ಅಲ್ಲಿ ಏನಾದರೂ ಸೇವೆ ಮಾಡಬೇಕು ಅಂತ ಹೋಗ್ತಾರೆ. ಅಲ್ಲಿ ಹೋದಾಗ ಆ ಒಂದು ಕಂಡೀಷನ್ಸ್ ಏನಿದೆ ಅದನ್ನು ನೋಡಿ ಮತ್ತೆ ಅರ್ನೆಸ್ಟೋಗೆ ತುಂಬ ಬೇಸರ ಆಗುತ್ತೆ. ಯಾಕಂದರೆ ಸರಿಯಾಗಿ ಅವರಿಗೆ ಊಟ ಇರೋದಿಲ್ಲ, ಸರಿಯಾದ ಒಂದು ವೈದ್ಯಕೀಯ ವ್ಯವಸ್ಥೆ ಇರೋದಿಲ್ಲ,
ವಸತಿ ಇರೋದಿಲ್ಲ ಮತ್ತು ಯಾರೂ ಅವ್ರ ಜೊತೆ ಮಾತಾಡ್ತಾನೂ ಇರೋದಿಲ್ಲ. ಎಲ್ಲರನ್ನೂ ದೂರ ದೂರ ಇಟ್ಟಿರ್ತಾರೆ ಕುಷ್ಠರೋಗಿಗಳು ಅನ್ನೋ ಕಾರಣಕ್ಕೋಸ್ಕರ. ಅರ್ನೆಸ್ಟೋ ಇವರಿಗೆ ಒಂದು ಚಿಕಿತ್ಸೆ ನೀಡೋಕ್ಕೆ ಪ್ರಯತ್ನ ಪಡ್ತಾನೆ. ಅದು ಸಾಕಾಗೋದಿಲ್ಲ, ಅವರಿಗೆ ಒಂದು ಮಾನವೀಯ ಪ್ರೀತಿಯ ಅವಶ್ಯಕತೆ ಇದೆ ಅಂತ ಅವನಿಗೆ ಗೊತ್ತಾಗುತ್ತೆ. ಅಲ್ಲಿರೋ ರೋಗಿಗಳನ್ನೆಲ್ಲ ಅವನು ಮುಟ್ಟಿ ಮಾತಾಡಿಸ್ತಾನೆ, ಅವ್ರ ಜೊತೆ ಹ್ಯಾಂಡ್ಶೇಕ್ ಮಾಡ್ತಾನೆ, ಅವ್ರ ಜೊತೆ ಫುಟ್ಬಾಲ್ ಆಡ್ತಾನೆ. ಇದೆಲ್ಲ ಅಲ್ಲಿನ ರೋಗಿಗಳಿಗೆ ಒಂದು ಉತ್ಸಾಹವನ್ನು ನೀಡುತ್ತೆ. ಯಾರು ಇವರು ಇಷ್ಟೊಂದು ಮಾನವತೆಯಿಂದ ನಡ್ಕೊಳ್ತಾ ಇದ್ದಾರಲ್ಲ ಅಂತ ಅವ್ರಿಗೆ ಅನಿಸುತ್ತೆ. ಅರ್ನೆಸ್ಟೋ ಮತ್ತು ಆಲ್ಬರ್ಟೋ ಕೆಲವು ವಾರಗಳು ಅಲ್ಲಿ ಕಳೀತಾರೆ. ಅಲ್ಲಿಂದ ಅವರು ಒಂದು ರ್ಯಾಫ್ಟ್ನ ಮಾಡಿಕೊಂಡು, ಅಂದರೆ ಈ ಲೇಪರ್ ಕಾಲನಿಯಲ್ಲಿರುವಂತಹ ರೋಗಿಗಳೇ ಮಾಡಿಕೊಟ್ಟಂತಹ ಒಂದು ರ್ಯಾಫ್ಟ್, ಅದು ಅಂದರೆ ಒಂದು ತೆಪ್ಪದ ಥರ, ಅದನ್ನು ಯೂಸ್ ಮಾಡಿಕೊಂಡು ಅವರು ಈ ಅಮೆಜಾನ್ ನದಿಯಿಂದ ಅವರು ಏನು ಮಾಡ್ತಾರೆ ಅಂದರೆ ಕೊಲಂಬಿಯಾಗೆ ಹೋಗೋದಕ್ಕೆ ಅವರು ನಿರ್ಧಾರ ಮಾಡ್ಕೊಳ್ತಾರೆ. ಸ್ಯಾನ್ ಪ್ಯಾಬ್ಲೋದಿಂದ ಈ ಒಂದು ರ್ಯಾಫ್ಟ್ನಲ್ಲಿ, ಆ ರ್ಯಾಫ್ಟ್ನ ಹೆಸರು ಮಾಂಬಾ ಟ್ಯಾಂಗೋ ಅಂತ, ಆ ರ್ಯಾಫ್ಟ್ನಲ್ಲಿ ಅಮೆಜಾನ್ ನದಿಯ ಮೂಲಕ ಇವರು ಕೊಲಂಬಿಯಾಗೆ ಲೆಟೆಸಿಯಾ ಅನ್ನೋ ಒಂದು ನಗರಕ್ಕೆ ಬರ್ತಾರೆ. ಕೊಲಂಬಿಯಾಗೆ ಬರ್ತಾರೆ, ಅಲ್ಲಿ ಹಲವಾರು ಸಿಟಿಗಳ ಮೂಲಕ ಹಾದು ಹೋಗ್ತಾರೆ. ಅವರು ಬೊಗೋಟಾ ಅನ್ನೋ ಸಿಟಿಗೆ ಬಂದಾಗ ಅಲ್ಲಿ ಒಂದು ಕೊಲಂಬಿಯಾದಲ್ಲಿರುವಂತಹ ಒಂದು ರಾಜಕೀಯ ವಾತಾವರಣದ ಕುರಿತು ಅರ್ನೆಸ್ಟೋ ತನ್ನ ತಾಯಿಗೆ ಒಂದು ಪತ್ರವನ್ನು ಬರೀತಾನೆ. ಆ ಪತ್ರದ ಅವನು ಏನು ಹೇಳ್ತಾನಂದರೆ, ಇಲ್ಲಿನ ಪರಿಸ್ಥಿತಿ ತುಂಬ ಉಸಿರು ಕಟ್ಟುವ ವಾತಾವರಣ ಇದೆ, ಪೊಲೀಸವರು ಸದಾ ಜನರ ಹಿಂದೆ ಬೀಳ್ತಾರೆ, ಡಾಕ್ಯುಮೆಂಟ್ಸ್ನ ಕೇಳ್ತಾರೆ, ಯಾವುದೇ ಒಂದು ಸ್ವಾತಂತ್ರ್ಯ ಇಲ್ಲ, ಶೀಘ್ರವಾಗಿ ಇಲ್ಲಿ ಒಂದು ಕ್ರಾಂತಿ ಉಂಟಾಗುವ ಎಲ್ಲ ಸೂಚನೆ ಇದೆ ಅಂತ ತನ್ನ ತಾಯಿಗೆ ಪತ್ರವನ್ನು ಬರೀತಾನೆ. ಅವನು ಏನು ಊಹೆ ಮಾಡಿದ್ನೋ ಅದು ನಿಜ ಆಯಿತು. 1953ರಲ್ಲಿ ಅಲ್ಲಿ ಕ್ರಾಂತಿ ಉಂಟಾಯಿತು. ಆಡಳಿತದಲ್ಲಿದ್ದ ಸರ್ಕಾರವನ್ನು ಬೀಳಿಸಿ ಹೊಸ ಸರ್ಕಾರವನ್ನು ಅಲ್ಲಿ ಸ್ಥಾಪಿಸಲಾಯಿತು. ಕೊಲಂಬಿಯಾ ಏನಿದೆ, ಇದೂ ಸಹ ತುಂಬ ಇಂಡಿಜಿನಸ್ ಪೀಪಲ್, ಸ್ಥಳೀಯರು ಇರುವಂತಹ ಪ್ರದೇಶ. ಅವರ ಜೊತೆಗೆ ಸ್ಪ್ಯಾನಿಷ್ ಪೀಪಲ್ ಮತ್ತು ಆಫ್ರಿಕನ್ನರು ಬಾಳ್ತಾ ಇದ್ದಂತಹ ಒಂದು ದೇಶ ಕೊಲಂಬಿಯಾ. ಮತ್ತು ಅದರ ಒಂದು ನೈಸರ್ಗಿಕ ಸಂಪತ್ತು ಏನಿದೆ ಅದು ತುಂಬ ಅದ್ಭುತವಾದದ್ದು. ಅಲ್ಲಿ ತಮ್ಮ ಪ್ರಯಾಣವನ್ನು ಅವರು ಮುಂದುವರಿಸ್ತಾರೆ. ಅಲ್ಲಿಂದ ಅವರು ವೆನಿಜುಲಾಗೆ ಬರ್ತಾರೆ. ವೆನಿಜುಲಾದಲ್ಲಿ ಕಾರಕಾಸ ಅನ್ನೋ ಒಂದು ಸಿಟಿಗೆ ಅವರು ಬರ್ತಾರೆ. ವೆನಿಜುಲಾಗೆ ಬಂದಂತಹ ಆಲ್ಬರ್ಟೋ ಮತ್ತು ಅರ್ನೆಸ್ಟೋ ಅಲ್ಲಿರುವಂತಹ ಒಂದು ಲೆಪ್ರಸಿ ಹಾಸ್ಪಿಟಲ್ನಲ್ಲಿ ಕೆಲವೊಂದು ಕಾಲವನ್ನು ಕಳೀತಾರೆ. ಆಲ್ಬರ್ಟೋಗೆ ತಾನು ಇಲ್ಲೇ ತನ್ನ ಒಂದು ಸರ್ವಿಸ್ನ ಮಾಡಬೇಕು, ತಾನು ಇಲ್ಲೇ ಉಳ್ಕೊಳ್ಳೋದು ಅಂತ ಅವನು ನಿರ್ಧಾರ ಮಾಡಿಕೊಂಡು ಆ ವಿಷಯವನ್ನು ಅರ್ನೆಸ್ಟೋಗೆ ಹೇಳ್ತಾನೆ. ಅರ್ನೆಸ್ಟೋ ಸರಿ ಅಂತ ಒಪ್ಕೊಂಡು ತಮ್ಮ ಒಂದು ಗುರಿ ಏನಿದೆ ಅದು ನಾರ್ತ್ ಅಮೇರಿಕಾ, ಅಲ್ಲಿಗೆ ಹೋಗಬೇಕು ಅಂತ ಅವನು ತನ್ನ ಪಯಣವನ್ನು ಮುಂದುವರಿಸಿದಾಗ ಹೇಳ್ತಾನೆ. ಅದಕ್ಕೆ ಅವನು ಏನು ಮಾಡ್ತಾನಂದರೆ, ವೆನಿಜುಲಾದಿಂದ ಒಂದು ಕಾರ್ಗೋ ಪ್ಲೇನ್ ಮಯಾಮಿ, ಅಂದರೆ US ಅಲ್ಲಿರೋ ಮಯಾಮಿಗೆ ಹೋಗ್ತಾ ಇರುತ್ತೆ. ಅದರಲ್ಲಿ ಅವನು ತನ್ನ ಪ್ರಯಾಣವನ್ನು ಮಾಡ್ತಾನೆ, ಮಯಾಮಿಗೆ ಬರ್ತಾನೆ, US. ಈಗ US ಅಲ್ಲಿ ಕೆಲವು ದಿನಗಳು ಕಳೆದು ವಾಪಸ್ ಹೋಗಬೇಕು ಅನ್ನೋದು ಅವನ ಐಡಿಯಾ. ಆದರೆ ಆ ಒಂದು ಪ್ಲೇನ್ ಏನಿದೆ ಅದರಲ್ಲಿ ಸ್ವಲ್ಪ ತೊಂದರೆ ಉಂಟಾಗಿರುತ್ತೆ. ಅದನ್ನ ಸರಿ ಮಾಡೋದಕ್ಕೆ ಸಮಯ ಆಗುತ್ತೆ, ಸುಮಾರು 1 ತಿಂಗಳಾಗೋಗುತ್ತೆ. ಆದರೆ ಅವನ ಹತ್ರ ಹೆಚ್ಚಿಗೆ ಹಣ ಇಲ್ಲ. ಅವನು ಏನು ಮಾಡ್ತಾನಂದರೆ, ಅಲ್ಲಿರುವಂತಹ ಒಂದು ಲೋಕಲ್ ರೆಸ್ಟೋರೆಂಟ್ ಮತ್ತು ಬಾರಲ್ಲಿ ಒಬ್ಬ ವೆಯ್ಟರಾಗಿ ಕೆಲಸ ಮಾಡ್ತಾನೆ, ಮತ್ತು ಈ ಡಿಶಸ್ನೆಲ್ಲ ವಾಶ್ ಮಾಡೋದು ಇದೆಲ್ಲ ಮಾಡ್ತಾ ಇರ್ತಾನೆ. ಸ್ವಲ್ಪ ದಿನಗಳ ನಂತರ ಅವನು ಪ್ಲೇನ್ನ ಮೂಲಕ ಬ್ಯೂನಸ್ ಐರೆಸ್, ಅರ್ಜೆಂಟೈನಾಗೆ ವಾಪಸ್ ಆಗ್ತಾನೆ. 1952 ಜನವರಿಯಲ್ಲಿ ಶುರುವಾದಂತಹ ಈ ಪ್ರಯಾಣ 1952 ಆಗಸ್ಟ್ನಲ್ಲಿ ಮುಗಿಯುತ್ತೆ. 8 ತಿಂಗಳು, ಸುಮಾರು 8,000 ಕಿಲೋಮೀಟರ್ ಪ್ರಯಾಣ. ಈ ಒಂದು ಪ್ರಯಾಣದಲ್ಲಿ ಅರ್ನೆಸ್ಟೋ ಗೆವಾರಾ ಅನ್ನೋ 23 ವರ್ಷದ ಯುವಕ, ಒಬ್ಬ ವೈದ್ಯಕೀಯ ವಿದ್ಯಾರ್ಥಿ, ಮನರಂಜನೆಗಂತ ಹೊರಟಂಥ ಈ ಪ್ರವಾಸದಲ್ಲಿ ಅವನು ನೋಡಿದ ವಿಷಯಗಳು ಅವನ ಮೇಲೆ ಪರಿಣಾಮವನ್ನು ಬೀರಿ ಅವನು ವಾಪಸ್ ಬಂದಾಗ ತನ್ನ ಸ್ವಂತ ಊರಿಗೆ ಬ್ಯೂನಸ್ ಐರೆಸ್, ಅರ್ಜೆಂಟೈನಾಗೆ ಬಂದಾಗ ಒಬ್ಬ ಕ್ರಾಂತಿಕಾರಿಯಾಗಿ ಮಾರ್ಪಟ್ಟಿರ್ತಾನೆ. ಆ ರೀತಿಯ ಒಂದು ಪ್ರಭಾವವನ್ನು ಬೀರಿ ಅವನ ಮನಸ್ಸಿನ ಮೇಲೆ ಅಗಾಧವಾದ ಒಂದು ಪ್ರಭಾವವನ್ನು ಬೀರಿದಂತಹ ಈ ಒಂದು ಪಯಣ ಏನಿದೆ, ಅದೇ ಈ ಅರ್ನೆಸ್ಟೋ ಗೆವಾರಾ ಅನ್ನೋ ಯುವಕನನ್ನು ಚೆ ಗೆವಾರಾ ಅನ್ನೋ ಒಬ್ಬ ಕ್ರಾಂತಿಕಾರಿಯನ್ನಾಗಿ, ಈ ಶತಮಾನದ ಶ್ರೇಷ್ಠ ಕ್ರಾಂತಿಕಾರಿ ಅನ್ನೋ ಒಂದು ಮಟ್ಟಕ್ಕೆ ಇವತ್ತು ತಂದು ನಿಲ್ಲಿಸಿದೆ. ಚೆ ಗುವಾರಾ ಅವರು ಈ ಒಂದು ಪ್ರವಾಸದಲ್ಲಿ ತಮ್ಮ ಡೈರಿಯಲ್ಲಿ ಬರೆದಂತಹ ಮೆಮೊಯ್ರ್ಸ್, ಅದನ್ನು ಇವರು ಒಂದು ಮ್ಯಾನುಸ್ಕ್ರಿಪ್ಟ್ ಮಾಡಿ ಅದನ್ನು ಬುಕ್ಕಾಗಿ ಪಬ್ಲಿಷ್ ಮಾಡಿದ್ದಾರೆ. ಇದು ಮೊದಲ ಬಾರಿಗೆ 1993ರಲ್ಲಿ ಬಿಡುಗಡೆ ಆಯಿತು. ಆ್ಯಕ್ಚುಲಿ ಚೆ ಗುವಾರಾ ಅವರಿಗೆ ತನ್ನ ಒಂದು ಮೆಮೊಯ್ರ್ಸ್ ಏನಿದೆ ಅದನ್ನು ಪಬ್ಲಿಷ್ ಮಾಡೋದಕ್ಕೆ ಇಷ್ಟ ಇರಲಿಲ್ಲ. ಅವರ ಮರಣದ ನಂತರ ಅವರ ಕುಟುಂಬದವರೆಲ್ಲ ಸೇರಿ ಆ ಮ್ಯಾನುಸ್ಕ್ರಿಪ್ಟ್ನೆಲ್ಲ ಕಲೆಕ್ಟ್ ಮಾಡಿ ಅದನ್ನು ಪಬ್ಲಿಷ್ ಮಾಡಿದ್ರು. 2003ರಲ್ಲಿ ಓಷನ್ ಪ್ರೆಸ್ ಅವರು ಇದಕ್ಕೆ ಪ್ರಾಪರ್ ರೈಟ್ಸ್ನೆಲ್ಲ ತೊಗೊಂಡು
ಗೆವಾರ ಅವರ ಮಗಳಾದಂತಹ ಅಲೆಡಾ ಗೆವಾರ ಮತ್ತು ಫಿಡೆಲ್ ಕ್ಯಾಸ್ಟ್ರೋ ಇವರ ಹತ್ರ ಎಲ್ಲ ಪರ್ಮಿಷನ್ ತೊಗೊಂಡು ಅವರು ಒಂದು ಬುಕ್ಕನ್ನಾಗಿ 2003ರಲ್ಲಿ ಅದನ್ನು ಮೊದಲ ಬಾರಿಗೆ ಪಬ್ಲಿಷ್ ಮಾಡಿದ್ರು. ಈಗ ಈ ಪುಸ್ತಕ ನನ್ನ ಹತ್ರ ಏನಿದೆ ಇದು ನಾನು 2015ರಲ್ಲಿ ತೊಗೊಂಡಿದ್ದು. ಇದನ್ನು ಹಾರ್ಪರ್ ಕಾಲಿನ್ಸ್ ಅವರು ಪಬ್ಲಿಷ್ ಮಾಡಿದ್ದಾರೆ. ಈ ಪುಸ್ತಕ ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಟ್ ಮಾಡಿದವರು, ಆ್ಯಕ್ಚುಲಿ ಇದು ಸ್ಪ್ಯಾನಿಷ್ ಒರಿಜಿನಲ್ ಇರೋದು, ಅದನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿದವರು ಅಲೆಕ್ಸಾಂಡರ್ ಕೀಬ್ಲೆ ಅಂತ. ಈ ಪುಸ್ತಕದಲ್ಲಿ ಸುಮಾರು 165 ಪೇಜಸ್ ಇದೆ. ಒಂದು 24-25 ಪೇಜಸ್ಸಲ್ಲಿ ಫೋಟೋಸ್ ಇದೆ ಅರ್ನೆಸ್ಟೋ ಮತ್ತು ಆಲ್ಬರ್ಟೋ ಇವರಿಬ್ಬರದು. ಇದರಲ್ಲಿ ಅರ್ನೆಸ್ಟೋ ಅವರ ಒಂದು ರೈಟಿಂಗ್ ಏನಿದೆ ಅದು ತುಂಬ ಇಂಟ್ರೆಸ್ಟಿಂಗ್. ಯಾಕಂದರೆ ಅವರು ಕೆಲವೊಂದು ವಿಷಯಗಳನ್ನೆಲ್ಲ ಒಂದು ಲೈಟ್ ಹ್ಯೂಮನ್ನಲ್ಲಿ ಬರೆದ್ರೆ ಕೆಲವೊಂದು ಸೆನ್ಸಿಟಿವ್ ಆಗಿ ಮತ್ತು ಸೀರಿಯಸ್ ಆದ ವಿಷಯಗಳನ್ನೆಲ್ಲ ಅವರು ದಾಖಲೆ ಮಾಡಿದ್ದಾರೆ. ಅಂದರೆ ಕೆಲವೊಂದು ಕಡೆ ಅವರು ತುಂಬ ಪೊಯೆಟಿಕ್ ಆಗಿ ಲಿರಿಕಲ್ ಆಗಿ ಕೆಲವೊಂದು ವಿಷಯಗಳನ್ನೆಲ್ಲ ದಾಖಲಿಸಿದ್ದಾರೆ. ಇದರಲ್ಲಿ ಈ ಅರ್ನೆಸ್ಟೋ ಗೆವಾರಾ ಅನ್ನೋ 23 ವರ್ಷದ ಒಬ್ಬ ವಿದ್ಯಾರ್ಥಿ ಈ ಒಂದು ಪಯಣದಲ್ಲಿ ಅವನ ಒಂದು ಮನಸ್ಸಿನ ಮೇಲೆ ಉಂಟಾಗುವ ಪರಿಣಾಮ ಹೇಗೆ ಒಂದು ಲೈಟಾಗಿ ಹೋಗ್ತಾ ಇರುವಂತಹ ಒಂದು ಜರ್ನಿ ಸೀರಿಯಸ್ ಟರ್ನ್ ತಗೊಳ್ಳುತ್ತೆ ಅವನ ಮನಸ್ಸಿನಲ್ಲಿ. ಅವನು ಈ ಒಂದು ಲ್ಯಾಟಿನ್ ಅಮೇರಿಕಾದ ಜನರ ಒಂದು ಬಡತನ ಏನಿದೆ, ಅವರ ಶೋಚನೀಯ ಸ್ಥಿತಿ, ಹೇಗೆ ಸಾಮ್ರಾಜ್ಯಶಾಹಿ ಶಕ್ತಿಗಳು ಅವ್ರನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದೆ, ಇದೆಲ್ಲವನ್ನು ನೋಡಿ ಅವನು ಒಂದು ನಿರ್ಧಾರ ಮಾಡ್ತಾನೆ. ಏನಂದರೆ ನಮ್ಮ ಒಂದು ಲ್ಯಾಟಿನ್ ಅಮೇರಿಕಾ ಏನಿದೆ, ಬೇರೆ ಬೇರೆ ದೇಶಗಳಿರ್ಬೋದು, ಆದರೆ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಒಂದು ರೇಸ್ ಏನಿದೆ ಇದು ಕಾಮನ್. ಈ ಜನರನ್ನೆಲ್ಲ ಒಗ್ಗೂಡಿಸಿ ಈ ಸಾಮ್ರಾಜ್ಯಶಾಹಿ ಶಕ್ತಿಗಳ ವಿರುದ್ಧ ಹೋರಾಡಬೇಕಂದ್ರೆ ಒಂದು ಸಶಸ್ತ್ರ ಕ್ರಾಂತಿ ಆಗಬೇಕು ಅನ್ನೋ ರೀತಿ ಅವನು ನಿರ್ಧಾರ ಮಾಡ್ಕೊಳ್ತಾನೆ. ಈ ರೀತಿ ಒಬ್ಬ ಸಾಧಾರಣ ಯುವಕ ಕ್ರಾಂತಿಕಾರಿಯಾಗಿ ಮಾರ್ಪಾಟಾಗೋದನ್ನ ನಾವು ಇದರಲ್ಲಿ ನೋಡ್ಬೋದು. ಹಾಗೆ ಈ ಪುಸ್ತಕ ಏನಿದೆ ಇದು ನಿಮಗೆ ಒಂದು ಎಂಟರ್ಟೈನಿಂಗ್ ಅಥವಾ ಟೈಮ್ ಪಾಸ್ ಬುಕ್ ಅಲ್ಲ. ಇದು ಕೆಲವೊಂದು ಕಡೆ ನಿಮಗೆ ಬೋರ್ ಆಗ್ಬೋದು. ಯಾಕಂದರೆ ಒಬ್ಬ ವ್ಯಕ್ತಿ ತನ್ನ ಒಂದು ಪಯಣದಲ್ಲಿ ನೋಡಿರುವಂತಹ ವಿಷಯಗಳನ್ನು ದಾಖಲಿಸಿದ್ದಾನೆ. ಹಾಗೂ ಕೆಲವೊಂದು ಕಡೆ ಈಗ ಪೆರುವಲ್ಲಿ ಅವರು ಹೋದಾಗ ಗೆವಾರಾ ಅಲ್ಲಿನ ಕೆಲವೊಂದು ಹಿಸ್ಟಾರಿಕಲ್ ಫ್ಯಾಕ್ಟ್ಸ್ನೆಲ್ಲ ಇದರಲ್ಲಿ ಬರೆದಿದ್ದಾರೆ. ಹೀಗೆ ಚೆ ಗೆವಾರಾ ಅನ್ನೋ ಒಬ್ಬ ಮಹಾಕ್ರಾಂತಿಕಾರನ ಒಂದು ಮಾನವೀಯ ಒಂದು ಅಂಶ ಏನಿದೆ ಅದನ್ನು ನೀವು ನೋಡಬೇಕು ಅಂದರೆ ಈ ಪುಸ್ತಕವನ್ನು ಒಮ್ಮೆ ಓದ್ಬೋದು. ಈ ದಿ ಮೋಟರ್ಸೈಕಲ್ ಡೈರೀಸ್ ಏನಿದೆ ಇದು ಚಲನಚಿತ್ರವಾಗಿ ಸಹ 2004ರಲ್ಲಿ ಸ್ಪ್ಯಾನಿಷ್ ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡಿದರು. ಇವತ್ತು ಈ ಪುಸ್ತಕವನ್ನು ಎಲ್ಲ ಕಡೆ ತುಂಬ ಪ್ರಶಂಸೆ ಮಾಡ್ತಾ ಇದ್ದಾರೆ. ಯಾಕಂದರೆ ತುಂಬ ಇಂಪಾರ್ಟೆಂಟ್ ಬುಕ್ ವರ್ಲ್ಡ್ ಹಿಸ್ಟ್ರಿಯಲ್ಲಿ ಅಂತ ಹೇಳ್ಬೋದು. ಈ ಪುಸ್ತಕವನ್ನು ನೀವು ಯಾವಾಗಾದರೂ ಸಮಯ ಸಿಕ್ಕಿದ್ರೆ ಒಮ್ಮೆ ಓದಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ನಾವು ಹಲವಾರು ಪುಸ್ತಕಗಳ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ನಮಸ್ಕಾರ.